ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೆ. ನೋಡಿರಿ ಸದ್ಯ ನಾ ಇಲ್ಲಿ ಅಂಗನವಾಡಿ ಫುಲ್ನ್ಯಾಗ ಫುಲ್ ಹೊಳಿ ಬಂದೈತಿ. ಅಂಗನವಾಡಿ ಫುಲ್ನ್ಯಾಗ ಯಾಕಪ್ಪ ಅಂದ್ರೆ ನಾ ಸದ್ಯ ಬಾಲ್ಕೊಟ್ಟಿಗೆ ಹೊಂಟೀನಿ. ಬಾಲ್ಕೊಟ್ಟಿಗೆ ಯಾಕಪ್ಪ ಅಂದ್ರೆ ನಮ್ದು ಮಿಷಿನ್ದು ಒಂದು ಸಾಮಾನು ಕೆಟ್ಟೈತಿ. ಇಲ್ಲಿ ನೋಡ್ರಿ ಬ್ಯಾಗ್ನಾಗ ಅದನ್ನು ರಿಪೇರಿ ಮಾಡ್ಸ್ಕೊಂಬರಕ್ಕೆ ಹೊಂಟೀನಿ ರೀ. ಹೊಳಿ ಅಂತೂ ಫುಲ್ ಬಂದುಬಿಟ್ಟೈತಿ ನೋಡಿರಿ. ಈಗ ಅಂಗನವಾಡಿ ಫುಲ್ನ್ಯಾಗ ಅದೀನಿ. ಸದ್ಯಕ್ಕೆ ಹೋಗ್ಬೇಕು ರೀ ಬಾಲ್ಕೊಟ್ಟಿಗಿನ. ನಾಷ್ಟ ಇಲ್ಲ ಏನಿಲ್ಲ, ಅಲ್ಲಿ ಹೋಗಿ ನಾಷ್ಟ ಮಾಡೋಣ್ರಿ. ನೋಡಿರಿ ಹೊಳಿ ಫುಲ್ ಬಂದುಬಿಟ್ಟೈತಿ, ಅದಕ್ಕೆ ನೋಡ್ರಿ ಹೊಳಿ ಎಷ್ಟು ತೋರಿಸ್ತೀನಿ. ನೋಡ್ರಿ ಫುಲ್ ಹೊಳಿ ಬಂದ್ಬಿಟ್ಟೈತಿ, ಎಲ್ಲಿ ಎಂಡ್ ಅನ್ನೋದು ಇಲ್ಲ. ನೋಡ್ರಿ ಇಲ್ಲಿ ಈ ಕಡೆ ನೀರು ಜಿಗ್ಸಾಕತ್ತಾರೆ ನೋಡ್ರಿ ತಳಕ್ಕೆ. ನೋಡ್ರಿ ಇಷ್ಟೆಲ್ಲ ಫುಲ್ ಹೊಳಿ ಬಂದೈತಿ. ಸದ್ಯಕ್ಕೆ ಅಂಗನವಾಡಿ ಫುಲ್ನಾಗ ಇದೀನಿ. ನೋಡ್ರಿ ಅಂಗನವಾಡಿ ಫುಲ್ ಇದೆ. ಬಾಲ್ಕೊಟ್ಟಿಗೆ ಹೊಂಟೀನಿ, ಹೋಗೋಣ ಬರ್ರಿ. ನೀವು ಹೋಗಿ ಅದನ್ನು ಮಾತ್ರ ನೋಡ್ತಿರ್ರಿ. ಗೊತ್ತಾಗಿಲ್ಲ, ಹಳೆವು ಹಾಕಿದ ಹೊಸ ಹಾಕಲಿ, ಹೊಸ ಹಳೆವು ಹಾಕಿ ಅದನ್ನ ಕೊತ್ಕೊಂಡು ಸಿಗಲಿಲ್ಲ ಅಂತ ಕಿವಿಯಾಗಿರ್ತಾವೆ. ಕಿವಿ ರಿಪೇರ್ ಮಾಡ್ತಾರಲ್ಲ ಅವ್ರ ಕಡೆ ಸಿಗ್ತಾವೆ. ಅವರು ಹಳೆವು ಹಾಕ್ಯಾರ ನೋಡ್ರಿ. ಹಾಕಿ ಮಿಷನ್ ಹಾಕಿ ಚಲೋ ಮಾಡಿ ನೋಡಿ, ಚಲೋ ಕಟ್ಟಿದ್ದಾರೆ. ಸದ್ಯಕ್ಕೆ ಈಗ ಬಾಲ್ ಕೊಟ್ಟಿರ್ತೀನಿ. ಮತ್ತು ಕೆರೆಯಾಗ ಸ್ವಲ್ಪ ಕೈಪಲಿಗೆ ಬಂದು ತೊಗೊಳ್ದೈತಿ. ಕೈಪಲಿಗೆ ಬಂದು ತೊಗೊಂಡು ಮನೆಗೆ ಹೋಗಿ ಅದನ್ನು ಹಾಕಿ ಮಿಷಿನ್ ಚಾಲೂ ಮಾಡಿ ನೋಡ್ರಿ.